ಬೆಳಿಗ್ಗೆ ಬೆಳಿಗ್ಗೆ ಸಖತ್ತಾಗಿದೆ ಗುರು ನನ್ನ ಮೂಡು. ಏನ್ ಗುರು ಇದು ತುಮಕೂರಲ್ಲಿ ಮಿನಿ ಮೀಟಪ್ ಆಗೋಯ್ತು. ಗುಡಿಯಲ್ಲಿ ಫುಲ್ ಜಾಮ ರೋಡು. ಯಾವ ಖುಷಿಗೆ ಗೊತ್ತಿಲ್ಲ. ಏನ್ ಗೊತ್ತಾ, ಪಟಾಕಿ ಹೊಡಿತಾರೆ ಅಂತ ಕಾಯ್ತಾ ಇದೀವಿ. ಸೊ ಒಂದೊಳ್ಳೆ ಜಾಗ ಇತ್ತು ನಮ್ಗೆ ಸಿಕ್ಕಿತ್ತು ಪಟಾಕಿ ವ್ಯೂ ಕಾಣೋದು. ಅದಕ್ಕಿಂತ ಚೆನ್ನಾಗಿರೋ ಜಾಗ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು ಕೈಗೆ ಬಂದಿತ್ತು, ಬೈಕ್ ಬರಲಿಲ್ಲ ಅಂತಾರಲ್ಲ, ಹಂಗಾಗೋಯ್ತು ನಮ್ದು. ಇಲ್ಲಿ ಒಂಚೂರು ಲಿಟ್ರಲಿ ವ್ಯೂ ಇಲ್ಲ. ಇಲ್ಲಿಗೆ ಬಂದಿದ್ದೀವಿ, ತುಂಬಾ ಚೆನ್ನಾಗಿತ್ತು ಅಲ್ಲಿ. ಆ ಜಾಗ ಬಿಟ್ಟು ಬಂದ್ವಿ ನಾವು. ಗಣಪತಿ ಬಪ್ಪ. ಪಟಾಕಿ ಗಿಟಾಕಿ ಎಲ್ಲ ಹೊಡೆದಿದ್ದು ನೋಡಿದ್ವಿ, ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಕರೆಕ್ಟ್ ಸ್ಪಾಟಿಗೆ ಬಂದ್ವಿ ಅಂತ ಆಮೇಲೆ ಅನ್ನಿಸ್ತು. ಸ್ಕೈ ಶಾಟ್ಸ್ ಮಾತ್ರ ಅದ್ಭುತವಾಗಿತ್ತು, ಖುಷಿ ಆಯಿತು. ಎಲ್ಲರೂ ನಿಂತ್ಕೊಂಡಿದ್ದೀವಿ ಅದು ಇದು ಮಾತಾಡಿಕೊಂಡು. ಅದು ಕೊನೆಗೆ ಲಾಸಲ್ಲೂ ಪ್ರಾಫಿಟ್ ಆಯ್ತು ನಮಗೆ ಅಂತ ಅದೇ ಡಿಸ್ಕಷನ್ ಮಾಡ್ತಾಯಿದ್ವಿ. ಒಂದು ಸ್ವಲ್ಪ ಕ್ರೌಡೆಲ್ಲ ಡಿಸ್ಪರ್ಸ್ ಆಗಲಿ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ನಿಂತ್ಕೊಂಡಿದ್ವಿ ಒಂದೇ ಜಾಗದಲ್ಲಿ. ಆ್ಯಂಡ್ ನಮ್ಮ ವತ್ಸ ಅವ್ರಿಗೆ ಏನೋ ಬೇಕಂತೆ. ವತ್ಸರ್ ಏನು ಬೇಕು? ಐಸ್ ಕ್ರೀಮ್. ಇಲ್ಲಿದೆ ಇಲ್ಲಿ ಐಸ್ ಕ್ರೀಮ್ ಅಲ್ಲ, ಕೇಳಿ ಇಲ್ಲಿ ಐಸ್ ಕ್ರೀಮ್ ಇತ್ಕೊಂಡು ತಿಂದಾರೆ ನಿಂತವ್ರೆ ಅಂದರೆ ನಿಜವಾದ ಐಸ್ ಕ್ರೀಮ್ ಬೇಕು ಅಂತನಾ ಅರ್ಥ? ಕಣ್ಮುಂದೆ ಇದೆಯಂತೆ, ಕಣ್ಮುಂದೆ. ಟೈಮ್ ನೋಡಿ ಎಷ್ಟಾಗಿದೆ, 2 ಗಂಟೆ 2:15 ಹತ್ರ ಆಗಿದೆ. ಇವಾಗ ಕಾರ್ ಹತ್ರ ಬಂದಿದ್ದೀವಿ. ಸಮಾಧಾನ ಆಯ್ತೈತೆ. ಕಾಲು ನಿಂತು ಫುಲ್ ಸೋಲ್ ಬಂದ್ಬಿಟ್ಟಿದೆ. ಏನೋ ಒಂಥರ ತೃಪ್ತಿ ಸಿಗ್ತಾ ಇದೆ. ಸದ್ಯಕ್ಕೆ ಮನೆಗೆ ಬಂದ್ಬಿಟ್ಟು ಕುತ್ಕೊಂಡಿದ್ದೀವಿ. ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಕಾಲು ಸಿಕ್ಕಾಪಟ್ಟೆ ನೋಡ್ತಾ ಇದೆ. ಇವಾಗ ಒಂದು ಕನ್ಫ್ಯೂಷನ್, ಬೆಂಗಳೂರಿಗೆ ಹೊರಟ್ಬಿಡೋದ ಈಗಲೇ 2:15 ಹತ್ರ ಆಗಿದೆ. ಹೊರಟ್ಬಿಡೋದ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ನಿದ್ದೆ ಮಾಡಿ ರೆಸ್ಟ್ ಮಾಡ್ಬಿಟ್ಟು ಹೋಗೋದ ಅಂತ. ಬಾಯ್ಸ್ ಇಲ್ಲಿ ರೆಡಿಯಾಗಿದ್ದಾರೆ ಬೆಂಗಳೂರಿಗೆ ಹೋಗಬೇಕು ಅಂತ. ಕೊಡ ಇವಾಗ ಟೈಮ್ ಆಗಿದೆ 8:15. ಎದ್ದುಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಮತ್ತೆ ಗಂಟ್ಲು ಹಾಕೋದೇನೆ. ನೆನ್ನೇನು ಕೂಗಾಡ್ಲಿಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಕೂತಂಗಾಗಿದೆ ಗಂಟ್ಲು, ಡಿಸ್ಟರ್ಬೆನ್ಸು. ನನಗೆ ಒಂದು ಸ್ವಲ್ಪ ನೋವಾಗ್ತಾ ಇದೆ. ಅದೆಲ್ಲ ಜೋಶಲ್ಲಿ ಕೂಗಿರ್ತೀವಿ ಜಾತ್ರೆಯಲ್ಲಿ, ಗೊತ್ತಾಗಿರಲ್ಲ ಅಷ್ಟೇ ನಮಗೆ. ಎನಿವೇಸ್ ಇವಾಗ ಸದ್ಯಕ್ಕೆ ರೆಡಿ ಆಗಿದ್ದೀನಿ. ಸೊ ಹೊರಡ್ಬೇಕಷ್ಟೇ, ಇನ್ನೇನು ಪ್ಲಾನ್ಸ್ ಇಲ್ಲ. ನೋಡೋಣ, ಹೋಗ್ತಾ ಒಂದಿವಿ, ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಅಲ್ಲಿ ಮಿಕ್ಕಿದ್ದೆಲ್ಲ ಪ್ಲಾನ್ ಮಾತಾಡ್ತೀನಿ. ಓಕೆ, ಸೊ ಟೈಮ್ ಬಂದಿದೆ. ಕೋಲ್ಡ್ ಸ್ಟಾರ್ಟ್ ಎಲ್ಲ ಮಾಡಾಗಿದೆ ನಮ್ಮ ಆಶಿನ. ಆಶಿ ಈಸ್ ನೌ ರೆಡಿ ಟು ರಾಕ್. ಬಾಯ್ಸ್ ಯಾರ್ಯಾರೆಲ್ಲ ಬೆಳಿಗ್ಗೆನೆ ಹೊರಟ್ಬಿಟ್ರು ಅವರೆಲ್ಲ ಆಲ್ರೆಡಿ ಬೆಂಗಳೂರು ರೀಚ್ ಆಗಿಬಿಟ್ಟಿದ್ದಾರೆ. ಅವ್ರು ಫುಲ್ ಹಠ, ಹೋಗ್ಲೇಬೇಕು ಅಂತ ಅಂದ್ಬಿಟ್ಟು. ನಾನು ಸುಮ್ಮನೆ ಹೋಗ್ಬಿಟ್ಟು ಹಂಗೆ ತಲೆ ಇಟ್ಟೆ ಹಾಸಿಗೆಗೆ. ಅವ್ರು ಹೋಗಿದ್ದು ನನಗೆ ಗೊತ್ತಿಲ್ಲ, ಆ ಲೆವೆಲಿಗೆ ನಿದ್ದೆ ಹೊಡೆದಿದ್ದೀನಿ ಪಟ್ ಅಂತ. ಇವಾಗ ಒಂಥರ ಫ್ರೆಶ್ ಫೀಲಿಂಗ್ ಇದೆ, ರಿಸ್ಕ್ ಇಲ್ಲ. ಸೊ ಹಾಗಾಗಿ ಆರಾಮಾಗಿ ಹೋಗ್ಬೋದು. ನೆನ್ನೆ ರಾತ್ರಿ ಏನೋದಕ್ಕಿಂತ ಬೆಳಗಿನ ಜಾವ 2 ಗಂಟೆನಲ್ಲಿ ಇಲ್ಲೆಲ್ಲ ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಜನ ಎಲ್ಲ ಡಿಸ್ಪರ್ಸ್ ಆಗ್ತಾಯಿದ್ರು, ವಾಪಸ್ ಅವ್ರವ್ರ ಮನೆಗೆ ಹೋಗ್ತಿದ್ರು. ರೋಡಲ್ಲಿ ಅದೆಷ್ಟು ಚಪ್ಪಲಿಗಳು ಬಿದ್ದಿದ್ವು ಅಂದರೆ, ಆ ಕ್ರೌಡಲ್ಲಿ ಎಷ್ಟೋ ಜನ ಚಪ್ಪಲಿ ಕಳ್ಕೊಂಡಿರ್ತಾರೆ, ಮತ್ತೆ ವಾಪಸ್ ಹುಡ್ಕೋಕ್ಕೂ ಆಗೋದಿಲ್ಲ. ಫುಲ್ಲು ಪ್ಲಾಸ್ಟಿಕ್ಕು
ಆಮೇಲೆ ಫುಡ್ ಐಟಮ್ಸು, ಕಪ್ಸು, ಎಲ್ಲ ಥರದ್ದು ಪ್ರತಿಯೊಂದು ರೋಡಲ್ಲಿತ್ತು ನೋಡಿ. ಎಲ್ಲ ಫುಲ್ ಕ್ಲೀನ್. ಹಣ ಹೋಗ್ಬಿಡ್ತೀನಿ, ದಾರಿ ಬಿಟ್ಬಿಡೋಣ. ಮಸ್ತು ಗುರು, ಮಸ್ತು. ಡ್ಯಾನ್ಸ್ ಮಾಡ್ಕೊಂಡಿದ್ವಿ ರಾತ್ರಿ DJ ಬಂದಾಗ. ಆ್ಯಂಡ್ ಬೈ ದಿ ವೇ, ಯಾರ್ಯಾರೆಲ್ಲ ಆ ಜಾತ್ರೆ ಆ ಕ್ರೌಡಲ್ಲೆಲ್ಲ ಸಿಕ್ಬಿಟ್ಟು ಮಾತಾಡ್ಸಿದ್ರಿ, ತುಂಬ ಥ್ಯಾಂಕ್ ಯು. ಖುಷಿ ಆಯಿತು. ಸುಮಾರು ಜನಕ್ಕೆ ಕರೆಕ್ಟಾಗಿ ನಿಂತ್ಕೊಂಡು ಮಾತಾಡೋಕ್ಕಾಗಲಿಲ್ಲ. ಬಿಕಾಸ್ ನಾವು ಗ್ರೂಪಲ್ಲಿ ಇದ್ದವರು ಎಲ್ಲಿ ಮಿಸ್ ಆಗ್ಬಿಡ್ತೀವೋ ಒಬ್ರಿಗೊಬ್ರು ಅಂತ ಅಂದ್ಬಿಟ್ಟು ಆ ಸೌಂಡು DJ ಸೌಂಡ್ಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಜಾಸ್ತಿ ಮಾತಾಡೋಕ್ಕಾಗಿಲ್ಲ. ಪಟ್ ಅಂತ ಹೊರಟ್ಬಿಟ್ಟೆ ಅಲ್ಲಿಂದ. ಸೊ ನೋಡಿ, ಇಲ್ಲಿ ಗೊತ್ತಾಗುತ್ತೆ. ಇನ್ನೂ ಕ್ಲೀನ್ ಮಾಡಿಲ್ಲ ಇಲ್ಲಿ. ಓ ತಡಿಯೋಣ, ಇಂಡಿಕೇಟ್ರನ್ನ ಹಾಕೊಳ್ಳೋಣ. ಸೊ ಇಲ್ಲೇ ಇದೊಡ್ದಿದ್ದು ಪಟಾಕಿನೆಲ್ಲ. ಇದೇ ಆ ಹೈವೇ. ನೆನ್ನೆ ಹೋಗಿದ್ವಲ್ಲ ನಾವು, ಶಿವಮೊಗ್ಗ ಹೈವೇ. ಕಾರ್ನ ತಳ್ಕೊಟ್ಬಿಟ್ಟು ಸ್ಟಾರ್ಟ್ ಕೊಟ್ಬಿಟ್ಟು ಬಂದಿದ್ವಲ್ಲ. ಸೊ ಅದೇ ಹೈವೇ ಕಂಟಿನ್ಯೂ ಆಗುತ್ತೆ. ಈಗ ಸದ್ಯಕ್ಕೆ ಈ ತಿಪ್ಟೂರ್ ಎಂಟ್ರೆನ್ಸ್ನಲ್ಲೇ ಕ್ಲೋಸ್ ಮಾಡಿದ್ದಾರೆ ಹೈವೇನ. ಇನ್ನು ಕನ್ಸ್ಟ್ರಕ್ಷನ್ ವರ್ಕ್ ಅದು ಇದು ನಡೀತಿರುತ್ತೆ. ಕಂಪ್ಲೀಟಾಗಿ ಓಪನ್ ಆಗಿಲ್ಲ. ಬಟ್ ಒಂದ್ಸರಿ ಇದು ಓಪನ್ ಆಗಿಬಿಟ್ರೆ ಮಸ್ತಾಗಿರುತ್ತೆ ಗುರು. ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು. ಬೆಳಿಗ್ಗೆ ಸಖತ್ತಾಗಿದೆ ಗುರು ನನ್ನ ಮೂಡು. ಏನೋ ಗೊತ್ತಿಲ್ಲ, ಒಳ್ಳೆ ಎನರ್ಜಿನಲ್ಲಿದೆ. ಹೇಳ್ತಿಲ್ವಾ, ಮಧ್ಯರಾತ್ರಿ ಹೊಟ್ಟಿದ್ದಿದ್ರೆ ಹೌದು ಫ್ರೆಂಡ್ಸ್ ಇರೋರು ಆಟೋಮೆಟಿಕಾಗಿ ಎನರ್ಜಿ ಬೂಸ್ಟ್ ಆಗೋದು. ಬಟ್ ಆದರೂ ಇವಾಗ ಏನು ಫೀಲ್ ಬರ್ತಾಯಿದೆ, ಮೋಸ್ಟ್ಲಿ ಆ ಸುಸ್ತಾಗಿರೋ ಟೈಮಲ್ಲಿ ಬರ್ತಿರಲಿಲ್ಲ ಅನಿಸುತ್ತೆ. ಸಿಕ್ಕಾಬಿಟ್ಟೆ ಗಂಟೆಗಟ್ಟಲೆ ನಿಂತ್ಕೊಂಡಿದ್ದೀವಿ ನಾವು ಆ ಕ್ರ್ಯಾಕರ್ಸ್ ಎಲ್ಲ ಹೊಡೆದು ಮುಗಿಸೋ ತನಕ. ಇವತ್ತಿನ ಫಸ್ಟ್ ಟೋಲು. ಒಳ್ಳೆ ಫಾಗಿ ವೆದರ್ ಇತ್ತು ಅಲ್ಲಿ ಫುಲ್ಲು. ಸೊ ಅದಕ್ಕೋಸ್ಕರ ಹಂಗೆ ಸ್ಟಾಪ್ ಮಾಡಿದೆ. ಖಾಲಿ ಹೊಡಿತಾ ಇದೆ ಗುರು ರೋಡ್ಗಳು, ಸಿಕ್ಕಾಬಟ್ಟೆ ಖಾಲಿ ಹೊಡಿತಾ ಇದೆ. ಚೆನ್ನಾಗಿದೆ ನೋಡಿ, ಅಷ್ಟು ದೂರದಲ್ಲೆಲ್ಲ ಲೈಟಾಗಿ ಫಾಗು. ಮಸ್ತು. ಒಂದು ಫೋಟೋ ತೊಗೊಂಡು ಹೋಗ್ಬಿಡೋಣ. ಗುಬ್ಬಿನಲ್ಲಿ ಯಾವುದೋ ಒಂದು ಹೋಟ್ಲ್ ಹೇಳಿದ್ರು ನಮ್ಮ ಅಜ್ಜಾಬ್ರು, ತಿಂಡಿ ಅಲ್ಲೇ ಮಾಡ್ಕೊಂಡು ಹೋಗ್ಬಿಡಿ, ಅಲ್ಲಿ ಚೆನ್ನಾಗಿರುತ್ತೆ ಅಂತ. ಬಟ್ ಅದೇ ಕನ್ಫ್ಯೂಷನಲ್ಲಿ ಇದ್ದೀನಿ. ಗುಬ್ಬಿನಲ್ಲೇ ಸ್ಟಾಪ್ ಮಾಡಲಾ ಇಲ್ಲ ಸೀದಾ ತುಮಕೂರಿಗೆ ಹೊಡೆದ್ಬಿಡ್ಲಾ ಅಂತ. ಬಿಕಾಸ್ ತುಮಕೂರಲ್ಲಿ ಒಬ್ಬರನ್ನ ಮೀಟ್ ಮಾಡಬೇಕು. ಸೊ ಅದೇನು ಎತ್ತ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ಹಾಗಾಗಿ ಇನ್ನೂ ಸ್ಟಿಲ್ ಯೋಚನೆ ಮಾಡಿಂಗ್ ಏನು ಮಾಡೋದಂತ. ಇಲ್ಲೇ ಒಂದು ಜಾಗ ಸಿಕ್ತು ಆಂದಿವೆ. ಐ ಥಿಂಕ್ ಗುಬ್ಬಿ ಎಲ್ಲ ದಾಟ್ಬಿಟ್ಟು ಮುಂದೆ ಬಂದಿದ್ದೀನಿ. ಇನ್ನೊಂದು 20 ಕಿಲೋಮೀಟರ್ ಇದೆ ತುಮಕೂರು. ಸ್ಟಾಪ್ ಮಾಡಿದ ರೀಸನ್ ಏನಂದರೆ ಬ್ರೇಕ್ಫಾಸ್ಟ್ಗಲ್ಲ, ಬರೀ ಒಂದು ಟೀ ಕುಡ್ಕೋತೀನಿ. ಯಾಕೋ ಬ್ರೇಕ್ಫಾಸ್ಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ. ನೋಡೋಣ, ತುಮಕೂರೆಲ್ಲ ದಾಟಿ ಮುಂದೆ ಹೋದ್ಮೇಲೆ ಎಲ್ಲಾದರೂ ಬ್ರೇಕ್ಫಾಸ್ಟ್ ತಿನ್ನಬೇಕು, ಹೊಟ್ಟೆ ಹಸುವಾದರೆ ತಿಂತೀನಿ. ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಮನೇಲಿ ಹೋಗ್ಬಿಟ್ಟು ಮನೆ ಊಟ ತಿಂತೀನಿ. ಹೊರಗಡೆ ತಿಂದು 2 ದಿನದಿಂದ ಆಲ್ರೆಡಿ ಬೇಜಾರಾಗ್ಬಿಟ್ಟಿದೆ. ಸೊ ಟೀ ಹೇಳಿದ್ದೀನಿ, ಟೀ ಬರಬೇಕು. ಬಂದ ತಕ್ಷಣ ಕುಡಿದು ಹೊರಡದೆ. ಆಶಿನಲ್ಲಿ ನಿಲ್ಸಿದ್ದೀನಿ. ಖಾಲಿದೆ ರೋಡು, ಆರಾಮಾಗಿ ಹೋಗ್ತಾಯಿದೆ ರೈಡು, ಸಮಾಧಾನವಾಗಿದೆ. ಓಕೆ, ಸೊ ಬ್ರೇಕ್ ಮುಗೀತು ಗೈಸ್, ಬನ್ನಿ ಹೊರಡೋಣ. ಆ ವೆಹಿಕಲ್ನೆಲ್ಲ ಓವರ್ಟೇಕ್ ಮಾಡ್ಕೊಂಡು ಬಂದಿದ್ದೆ, ಅದು ಬ್ರೇಕ್ ಹಾಕಿದ್ದೆ, ನಮ್ಮನ್ನು ಓವರ್ಟೇಕ್ ಮಾಡಿಬಿಟ್ಟೈತೆ. ಓ ಓ ಓ ಓ ದನಗಳು ಹಂಪ್ ಎಗರ್ಸಕ್ಕೆ ಪಾಪ ಭಯ ಬೀಳ್ತವೆ. ಜಾಗ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಿದ್ರು ನೋಡ್ರಿ. 2 ಹಸುನ ಆ ಫೇಸಿಂಗಲ್ಲಿ ನಿಲ್ಲಿಸ್ಬಿಟ್ಟು ಅದ್ರ ಮಧ್ಯೆ 1 ಹಸುನ ಈ ಫೇಸಿಂಗಲ್ಲಿ ನಿಲ್ಲಿಸಿದ್ದಾರೆ. ಸೊ ಗೈಸ್, ಈಗ ಸದ್ಯಕ್ಕೆ ನಾನು ತುಮಕೂರು ರೀಚ್ ಆಗಿದ್ದೀನಿ. ಸೊ ಇಲ್ಲಿಂದ ಎಷ್ಟೋ 3-3.5 ಕಿಲೋಮೀಟ್ರನ್ನ ತೋರಿಸ್ತಾ ಇದೆ ನಾನು ಹೋಗ್ಬೇಕಾಗಿರೋ ಜಾಗ. ಸೊ ಒಂದು ಹಾಯ್ ಹೇಳ್ಬಿಟ್ಟು ಅವ್ರಿಗೆ ಅದಾದಮೇಲೆ ಅಲ್ಲಿಂದ ಹೊರಡೋಣ ಅಂತ. ಇನ್ನೂ 2 ಬಾಯ್ಸ್ನ ಮೀಟ್ ಮಾಡಬೇಕಾಗಿತ್ತು. ಬಟ್ ಏನು ಮಾಡೋಣ, ಇವತ್ತು ಮಂಡೇ, ಬಾಯ್ಸ್ ಎಲ್ಲ ಬಿಸಿ. ನೆನ್ನೆ ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ನೆನ್ನೆ ಸಾಯಂಕಾಲ ಬಂದುಬಿಡೋಣ ಅಂತ. ಬಟ್ ನೆನ್ನೆ ಎಲ್ಲ ಇಂಪಾರ್ಟೆಂಟ್ ಇತ್ತಲ್ಲ, ಸೊ ಅದಕ್ಕೋಸ್ಕರ ಪೋಸ್ಟ್ಪೋನ್ ಮಾಡಿಕೊಂಡೆ. ಬರ್ತೀರಾ ವ್ಲಾಗಲ್ಲಿ? ಬರ್ತೀರಾ? ಸೂಪರ್. ಏನು ಸಮಾಚಾರ? ಯೂನಿವರ್ಸಿಟಿ ಕಾಲೇಜು ನಿಮ್ಮನ್ನು ಮೀಟ್ ಮಾಡಬೇಕು ಅಂತ. ಹೊಡೀರಿ ಬ್ರೋ. ಹೊಡಿಲಿಲ್ಲ ಚೇರ್ಸ್ ಏನು ಮಾಡ್ತೀನಿ? ಬೈತೀರಾ, ಇನ್ನೇನು ಮಾಡ್ತೀರಾ? ಯಾವ ಲೆವೆಲಿಗೆ ಫಾಲೋ ಮಾಡ್ತಾರೆ ಅಂದರೆ ಪ್ರತಿಯೊಂದು ಹೇಳ್ತಾ ಇದ್ದಾರೆ. ಸೊ ನಾನು ಗೇಮಿಂಗ್ ಚಾನಲ್ ನನ್ನೆಲ್ಲ ಲೈವ್ ಹೋಗ್ಬೇಕಾದ್ರೆ ಪ್ರತಿ ಸರಿ ಆಲ್ಮೋಸ್ಟ್ ಎಲ್ಲ ವ್ಲಾಗಿಗೆ ಆಲ್ಮೋಸ್ಟ್ ಎಲ್ಲ ಸ್ಟ್ರೀಮಲ್ಲೂ ಕಮೆಂಟ್ ಆಗ್ತಿದ್ರು. ಸೊ ಇವತ್ತು ಅವರ ಈ ಮೆಸೇಜ್ನ ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಪಟ್ ಅಂತ ಹೇಳ್ಬಿಟ್ಟು ಸರಿ ಆಯ್ತು ಸಿಗ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದು. ಸಿಕ್ಕಿದ್ದಾರೆ. 10th ನೋಡ್ತಾ ಇದ್ದೆ. ಟೀ ಕುಡಿತಾ ಇದ್ದೀವಿ. ಎಲ್ಲಿಂದ ನೋಡ್ತಾ ಇದ್ದಾರೆ? 10th ನಿಮ್ಮ ಬ್ಲಾಗ್ಸ್ ನೋಡ್ತಾ ಇದ್ದು. ನಮ್ಮದು ನಿಟ್ಟೂರು, ಇಲ್ಲೇ ತುಮಕೂರು ಹತ್ರ. ನಾವು 10th ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದದ್ದು. ಬಟ್ ಮೀಟ್ ಆಗಬೇಕು ಅಂತ ಡೈಲಿ ನೀವು ಮೆಸೇಜ್ ಹಾಕಿವೆ. ಬಟ್ ಬೆಂಗಳೂರಲ್ಲೂ ಮೀಟಪ್ ಮಾಡಿದ್ರೆ ನಮಗೆ ಟೈಮ್ ಸಿಗ್ತಿರಲ್ಲ. ಈಗ ತುಮಕೂರಿಗೆ ಸಿಕ್ಕಿದ್ದು. ಇವತ್ತು ಏನೇ ಆಗಲೇಬೇಕು ಅಂತ ಊರಿಂದ ಸಡನ್ನಾಗಿ ಬಂದ್ಬಿಟ್ಟು, ಇಲ್ಲಾಂದ್ರೆ ಬರ್ತಾನೆ ಇರಲಿ. ಇವತ್ತು ನಿಮಗೆ ಮೀಟ್ ಮಾಡಬೇಕು ಅಂತಲೇ ಬಂದೆ. ಕಾಲೇಜಲ್ಲಿ ಇಂಟರ್ನಲ್
ಮನೇಲಿ ಏನಾದ್ರು ನೋಡ್ರೆ ಏನು ಹೇಳ್ತೀರಾ? ಬ್ರೋ ನೋಡಿದ್ರೆ ಅವರೆಲ್ಲ ಖುಷಿ, ಅವ್ರಿಗೇನು ಹಿಂಗೆಲ್ಲ ಮೀಟ್ ಮಾಡ್ತಾರೆ ಅಂತ ಏನಿಲ್ಲ. ಇಂಟ್ರೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದಾರಂತೆ ಮೀಟ್ ಮಾಡಕ್ಕೆ. ನಿಮ್ಮ ಬ್ರದರ್ ಹೆಸರೇನು? ಜಿತೇಂದ್ರ ಡಿ ಅಂತ. ಇವಾಗ ಫೋನಲ್ಲಿ ಮಾತಾಡ್ದಲ್ಲ ಅವರ? ಅಲ್ಲ ಅವರು ನಮ್ಮ ದೊಡ್ಡಪ್ಪ ಮಗ. ಬಟ್ ನಮ್ಮ ತಮ್ಮ ಜಿತೇಂದ್ರ ಡಿ ಅಂತ ನೋಡ್ತಿರ್ತಾನೆ, ನೋಡ್ರೆ ಬೇಜಾರು ಮಾಡ್ಕೊಂಬಿಡಕ್ಕಣೋ ಅಲ್ಲಿ. ಸೊ ಅವ್ರ ಕಸಿನ್ಸ್ಗೆಲ್ಲ ಫೋನ್ ಮಾಡ್ಬಿಟ್ಟು ಒಂದು ರೌಂಡ್ ಮಾತಾಡ್ಸಿದ್ರು. ಮಾತಾಡ್ಬಿಟ್ಟು ಟೀ ಕುಡಿಸ್ಲೇಬೇಕು ನಿಮ್ಗೆ ಇಲ್ಲಿ ಅಂತ ಅಂದ್ಬಿಟ್ಟು ಕರ್ಕೊಂಡ್ಬಂದಿದ್ದಾರೆ. ಸಲಗಾರ ಅಂತ ತುಮಕೂರು ಹತ್ರ ಯೂನಿವರ್ಸಿಟಿ ಅಪೋಸಿಟ್. ಪ್ರಮೋಷನ್ ಹಾಸನ್ಗೆ ನೆಕ್ಸ್ಟ್ ಹಾಸನ್ಗೆ ಹೋಗ್ಬೇಕು ನೆಕ್ಸ್ಟ್ ವೀಕಲ್ಲಿ. KGK. ಹೌದಾ? ಎಲ್ಲ ಹಾಂ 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 ರಾತ್ರಿ ನನ್ನ ಫ್ರೆಂಡ್ ಕಳಿಸಿದ್ದೆ ಯಾರೋ ತುಮಕೂರು ನೋಡಿ ಬ್ಲಾಗ್. ಆಮೇಲೆ ಲೂಲು ಮಾಲ್ಗೆ ನಿಮ್ಮ ಅಜ್ಜ ಜೊತೆ ಹೋಗಿದ್ರಲ್ಲ, ಅಳಿಯ ಹೌದು ನಾನೇ. ಹೌದು ಹಾಂ ಹೌದಾ? ನೈಸ್, ಔಟ್ ಬನ್ನಿ, ಒಳ್ಳೇದಾಗಲಿ. ಬಾಯ್ ಬಾಯ್. ಮೀಟಪ್ ಮಾಡಿ ಅನ್ನೋದು ಮಾಡೋಣ. ಅಲ್ಲೊಬ್ರು ಇಲ್ಲೊಬ್ರು ಸಿಗ್ತಲೇ ಇರ್ತಾರೆ. ಬಾಯ್, ಸಿ ಯು, ಟೇಕ್ ಕೇರ್. ಥ್ಯಾಂಕ್ ಯು ನನಗೂ ಖುಷಿ ಆಯಿತು. ರೆಸ್ಪಾನ್ಸ್ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ಹೆಂಗೇನಿಲ್ಲ, ನೀವು ಪ್ರತಿ ಸರಿ ನಮ್ಮ ವಿಡಿಯೋ ನೋಡಿ ಪ್ರತಿ ಸರಿ ಕಮೆಂಟ್ ಹಾಕೋದಕ್ಕೆ ನಾವು ಇಷ್ಟು ಮಾಡಿಲ್ಲ ಅಂದರೆ ಹೆಂಗೆ ಹೇಳಿ? ಖುಷಿ ಆಯ್ತು ನನಗೆ. ನಿಮ್ಮ ತಮ್ಮನೆಲ್ಲ ಕೇಳಿದೆ ಅಂತೇಳಿ. ಹೇಳ್ತೀನಿ ಬ್ರೋ, ಪಕ್ಕ ಹೇಳ್ತೀನಿ. ನಾವು ನೋಡೇ ನೋಡ್ತೀನಿ. ಸರಿ ಬ್ರೋ, ಆಯಿತು. ಬಾಯ್ ಬಾಯ್, ಸಿಗೋಣ. ಹಬ್ಬಾ, ಏನು ಗುರು ಇದು ತುಮಕೂರಲ್ಲಿ ಮಿನಿ ಮೀಟಪ್ ಆಗೋಯ್ತು. ಬರೀ ಒಂದು ಟೀ ಕುಡ್ಕೊಂಡು ಬರೋಷ್ಟರಲ್ಲಿ ಸುಮಾರು ಜನ ಸಿಕ್ಬಿಟ್ರು. ತುಮಕೂರು ಬಾಯ್ಸ್ ಎಲ್ರಿಗೂ ಹಾಯ್, ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರ ಪ್ರೀತಿಗೆ. ಬಂದವರೆಲ್ಲ ಕಾಳ ಬೈರ ಚೆನ್ನಾಗಿದ್ದಾರಾ? ನನ್ನೂ ಕೇಳಲ್ಲ ಬ್ರೋ ಚೆನ್ನಾಗಿದ್ದೀರಾ ಅಂತ. ಕಾಳ ಬೈರ ಚೆನ್ನಾಗಿದ್ದಾರಾ? ನಿಮ್ಮ ಮಳಿಯ ಸೊಸೆ ಚೆನ್ನಾಗಿದ್ದಾರಾ? ಹಿಂಗೆ ಕೇಳೋದು. ಸೊ ಥ್ಯಾಂಕ್ ಯು ಸೋ ಮಚ್, ತುಂಬಾ ಖುಷಿ ಆಗುತ್ತೆ ನೀವೆಲ್ಲ ತೋರಿಸ್ತಿರೋ ಪ್ರೀತಿಗೆ. ಏನು ಫ್ರೆಂಡ್ಸು ಅಂತ ಇದ್ದಾರೆ. ಸೊ ಅವ್ರು ಎಲ್ಲ ಆ್ಯಕ್ಚುಲಿ ಶೇಟ್ ತಪ್ಪು ಮಾಡಿದೆ. ಇಲ್ಲ ಎಡಗಡೆ ಹೋಗ್ಬೇಕಾಗಿತ್ತು, ಮಾತಾಡ್ಕೊಂಡಂಗೆ ಬಂದುಬಿಟ್ಟೆ. ನಿಜ ಹೇಳಬೇಕು ಅಂದರೆ ಇವಾಗ ಏನು ನನ್ನ ಫ್ರೆಂಡ್ಸು ಅಂತ ನೋಡ್ತಾ ಇದ್ದೀರಾ ನೀವು, ನನ್ನ ಫ್ರೆಂಡ್ಸು ಅಂತ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ವಿಕಾಸಣ್ಣದಿಂದ ಹಿಡಿದು ಎಲ್ಲ ನನಗೆ ಯೂಟ್ಯೂಬ್ ಮೂಲಕನೇ ಪರಿಚಯ ಆದವರು. ಒಂದೊಳ್ಳೆ ಫ್ರೆಂಡ್ ಗ್ರೂಪ್ನ ಕೊಟ್ಟಿದೆ ನನಗೆ ಯೂಟ್ಯೂಬು, ಒಳ್ಳೆ ಐಡೆಂಟಿಟಿ ಕೊಟ್ಟಿದೆ ಯೂಟ್ಯೂಬು. ಸೊ ಹಾಗಾಗಿ ಫ್ರೆಂಡ್ಶಿಪ್ಗೆ ಸ್ವಲ್ಪ ಜಾಸ್ತಿನೇ ಬೆಲೆ ಕೊಡ್ತೀನಿ ನಾನು. ಇಲ್ಲಿಂದ ಮುಂದಕ್ಕೆ ಒಂದು ಸ್ವಲ್ಪ ಏನೋ ವೆಹಿಕಲ್ಸ್ ಜಾಸ್ತಿ ಇರುತ್ತೆ, ಸ್ವಲ್ಪ ಬೋರ್ ಹೊಡಿಯುತ್ತೆ ಅಂತ ಅನ್ಕೋತೀನಿ. ನೋಡೋಣ ಹೆಂಗಿರುತ್ತೆ ಅಂತ. ಬಟ್ ಅವತ್ತು ಬರಬೇಕಾದ್ರೂ ಅಂತೂ ಸಿಕ್ಕಾಬಟ್ಟೆ ಕ್ರೌಡು, ಸಿಕ್ಕಾಬಟ್ಟೆ ವೆಹಿಕಲ್ಗಳ ಜಂಗುಳಿ. ಇನ್ನೇನು ಆಲ್ಮೋಸ್ಟ್ ಪಾರ್ಲೇಟ್ ಟೋಲ್ ಹತ್ರ ಬಂದೆ ನಾನು. ಬರ್ತಾ ಏನು ಜಾಸ್ತಿ ಬ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಏನೂ ಇಲ್ಲ, ಒಂದೇ ರೋಡು ಸ್ಟ್ರೆಚ್ಚು. ಸೊ ಹಾಗಾಗಿ ನಾರ್ಮಲಾಗಿ ರೈಡಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಬಂದೆ. ಸೊ ನೋಡೋಣ, ಇದು ಪಾರ್ಲೇಟ್ ಟೋಲಲ್ಲಿ ಒಂದು ಸ್ಟಾಪ್ ಮಾಡೋಣಂತೆ, ಟೀ ಕುಡಿಯೋಣ. ಲಾಸ್ಟ್ ಸ್ಟಾಪ್ ಆಫ್ ದಿ ಡೇ. ಅದಾದಮೇಲೆ ಸೀದಾ ಮನೆಗೆ. ಈ ರೋಡಲ್ಲಿ ನಾನು ಇದನ್ನೇ ಹೇಳಿದ್ದು, ಎಲ್ಲ ಬರೀ ಹೆವಿ ವೆಹಿಕಲ್ಸ್ ಓಡಾಡ್ತಿರ್ತವೆ. ಸೊ ಕೆಲವೊಂದು ಸರಿ ಓವರ್ಟೇಕ್ ಮಾಡೋದು, ಇಲ್ಲ ಜಾಗ ಬಿಡೋಕ್ಕೆ ಕಷ್ಟ. ನೈಸ್ ರೋಡಿಗೆ ಹೋಗೋಕ್ಕೆ ಹಿಂಗೆ ಜಾಮ್ ಆಗ್ಬಿಟ್ಟಿದೆ. ಅಯ್ಯೋ ನಜ್ಜಿ, ಏನಾಗಿದೆ ಗುರು ನೈಸ್ ರೋಡಲ್ಲಿ? ಅಯ್ಯೋಪ್ಪ, ಫುಲ್ಲು ಜಾಮು ಎಡಗಡೆ. ಥೋ, ಇವಾಗ ಹೋಗ್ಬೇಕಾಗಿದ್ದಿದ್ದೆ ನೈಸ್ ರೋಡಿಗೆ ನಾನು. ಗುಡಿಯಲ್ಲಿ ಫುಲ್ಲು ಜಾಮ ರೋಡು, ಯಾವ ಖುಷಿಗೆ ಗೊತ್ತಿಲ್ಲ. ನಮ್ಮ ಗಾಡಿ ಬೇರೆ ನುಗ್ಗಲ್ಲ ಈ ಜಾಗದಲ್ಲಿ, ಪ್ಯಾನಿಯರ್ಸು. ಬ್ರೇಕ್ ಹಾಕೋಣ ಪಾರ್ಲೇಟ್ ಟೋಲ್ ಹತ್ರ ಅಂತ ಅಂದ್ಕೊಂಡೆ, ಆಮೇಲೆ ಯಾಕೋ ಬೇಡ ಬಿಡು ಹೋಗ್ಬಿಡೋಣ ಅಂತ ಅನ್ನಿಸ್ತು. ಸೊ ಬ್ರೇಕ್ ಗೀಕೇನು ಹಾಕಿಲ್ಲ, ಸೀದಾ ನೈಸ್ ರೋಡ್ ಹಿಡ್ದಿದ್ದೀನಿ. ಏನಕ್ಕಪ್ಪ ಅಲ್ಲಿ ಅಷ್ಟೊಂದು ಜಾಮ್ ಆಗಿತ್ತು. ಓಕೆ, ಸೊ ಗೈಸ್ ಫೈನಲಿ ಬಂದು ಮನೆ ರೀಚ್ ಆಗಿದ್ದೀನಿ. ನಮ್ಮ ಗೆಸ್ಟ್ಗಳೆಲ್ಲ ಬಂದುಬಿಟ್ಟಿದ್ದಾರೆ ಇವತ್ತು ಮನೆಗೆ. ಓಯ್, ಯಾರದು ಯಾರದು? ಸೊ ಗೈಸ್ ನೋಡಿ, ನಮ್ಮ ಗುಂಡಮ್ಮ ಕೂದಲು ಎಷ್ಟು ಚೆನ್ನಾಗಿತ್ತು ಅವಾಗ. ಎಲ್ಲ ಕೊಟ್ಬಿಟ್ಟು ಬೋಡಿ ಗುಡ್ ಮಾರ್ನಿಂಗ್ ಹೇಳು.